Hello. In this video, I am going to discuss a problem on customs duty payable which had appeared for BBA students. So, in the year 2019, Ajanta Limited imported 1000 Quartz watches from China. The assessable value is rupees 5 lakh. Ajanta Limited imported 1000 quartz watches from China. So Ajanta Limited adoru 1000 watches na import maadkonta idare from China. See, on import customs duty is levied along with IGST, that is goods import aagtade anta helidare adar mele customs duty jothege IGST applicable agutte. So eshtu watches na import maadkonta iradandre 1000 quartz watches. The assessable value is rupees 5 lakh. Assessable value is 5 lakh. Basic customs duty is 10%. Anti-dumping duty is rupees 100 per watch. And IGST at 18%. So basic customs duty is given. It is at 10%. Anti-dumping duty is rupees 100 per watch. Anti-dumping duty is 100 rupees 100 per watch. One watch mala 100 rupees anta helta idare. And IGST at 18%. Find out total customs duty payable and cost of import. So in this problem, we are supposed to calculate customs duty payable and cost of import. So the heading will be computation of customs duty payable and cost of import. So headings, see the headings, particulars, cost of import, total duty. The base for calculating customs duty payable is assessable value. Assessable value namge base agirutte. So assessable value is how much? 5 lakh. Not in the total duty column, in the cost of import column, you are supposed to show the assessable value 5 lakh. Now, customs duty calculation now 3 parts agi divide maadkontivi. First part alli navu en calculate maartivi andre basic customs duty at 10%. Basic customs duty is charged at 10%. Bere ena rate helidre now aa rate tagobekagutte. But in this problem they have said that basic customs duty is 10%. So first part alli now yavadella duties na now torsbekagutte ant helidre basic customs duty, NCCD, National Calamity Contingent Duty, NCCD na now torsbekagutte. Along with that, countervailing duty. In the first part of customs duty calculation, we are supposed to show basic customs duty, national calamity contingent duty, countervailing duty. The first part will come. Second part will come. We are supposed to calculate social welfare surcharge duty at 10%. Remember, social welfare surcharge duty at 10%. Next is protective duty, safeguard duty, anti-dumping duty. E4 duties, second part calculations will baratta. That is social welfare surcharge, safeguard duty, protective duty, anti-dumping duty. And in third part, yad baratta anta helidre IGST and compensation cess. Idu third part al baratta. Now let us concentrate on the first part of our calculation. So first you are supposed to add basic customs duty at 10%. So what is the rate given here? 10%. So even if it is not given, you should calculate basic customs duty at 10%. So on what you are going to calculate 10%? On assessable value. So how much is the assessable value? 5 lakh. 5 lakh mele 10% anta helidre 50,000 barutte. So in the cost of import column 50,000. In the total duty column 50,000. Are we supposed to calculate NCCD? So, BC, basic customs duty, we have to calculate NCCD. Problem alli helila bitpadi. Countervailing duty calculate madabek anta hebitu problem alli heliyara anta nodi. Adu kotila. So, first part alli, now basic customs duty calculate madabekku. NCCD helidre NCCD calculate madabekku. Countervailing duty helidre CVD LR helidre now calculate madabekku. But illi helila hagabari basic customs duty calculate madidivi. Find out the total. Total will be 5,50,000. Total duty total will be 50,000. So that will be total A, or you can take it as subtotal A. And in the second part, what you are going to add is social welfare surcharge at 10%. Remember, social welfare surcharge at 10%.
ಅದರ ಜೊತೆಗೆ ಸೇಫ್ ಗಾರ್ಡ್ ಡ್ಯೂಟಿ, ಪ್ರೊಟೆಕ್ಟಿವ್ ಡ್ಯೂಟಿ, ಆಂಟಿ ಡಂಪಿಂಗ್ ಡ್ಯೂಟಿ, ದೀಸ್ ಆರ್ ದ ಫೋರ್ ಡ್ಯೂಟೀಸ್ ವಿಚ್ ಯು ಆರ್ ಸಪೋಸ್ ಟು ಶೋ ಇನ್ ದ ಸೆಕೆಂಡ್ ಪಾರ್ಟ್ ಆಫ್ ಯುವರ್ ಕ್ಯಾಲ್ಕುಲೇಷನ್. ಸೋಷಿಯಲ್ ವೆಲ್ಫೇರ್ ಸರ್ಚಾರ್ಜ್ 10%. ಸೊ ಯಾವುದ್ರ ಮೇಲೆ 10% ಅಂದರೆ, ರಿಮೆಂಬರ್, ನಾಟ್ ಆನ್ ದ ಎಸೆಸೇಬಲ್ ವ್ಯಾಲ್ಯೂ, ಎಸೆಸೇಬಲ್ ವ್ಯಾಲ್ಯೂ ಮೇಲೆ ಅಲ್ಲ, ಟೋಟಲ್ ಏನು ಬಂದಿರುತ್ತೆ ಅದ್ರ ಮೇಲೆ, ಸಬ್ ಟೋಟಲ್ ಏನು ಬಂದಿರುತ್ತೆ. ಸೊ ಹೌ ಮಚ್ ಇಸ್ ದ ಸಬ್ ಟೋಟಲ್ ಎ? 50,000. ಸೊ 50,000 ಇಂಟು 10%. ರಿಮೆಂಬರ್, ಸೋಷಿಯಲ್ ವೆಲ್ಫೇರ್ ಸರ್ಚಾರ್ಜ್ ಎಟ್ 10% ಇಸ್ ಟು ಬಿ ಕ್ಯಾಲ್ಕುಲೇಟೆಡ್ ಆನ್ ಸಬ್ ಟೋಟಲ್ ಎ. ಸಬ್ ಟೋಟಲ್ ಎ ಅಲ್ಲಿ ಯಾವುದು ಅಂತ ಹೇಳಿದ್ರೆ, ಯು ಹ್ಯಾವ್ ಟೂ ಟೋಟಲ್ಸ್ ಇಯರ್. ವಿಚ್ ಟೋಟಲ್ ಯು ಆರ್ ಸಪೋಸ್ ಟು ಕನ್ಸಿಡರ್? ಇಟ್ ಈಸ್ ದ ಟೋಟಲ್ ಡ್ಯೂಟಿ. ಟೋಟಲ್ ಡ್ಯೂಟಿ ಮೇಲೆ ನೀವು 10% ಕ್ಯಾಲ್ಕುಲೇಟ್ ಮಾಡ್ತೀರಾ. ಸೊ 5,000 ಕಾಸ್ಟ್ ಆಫ್ ಇಂಪೋರ್ಟ್, ಟೋಟಲ್ ಸಬ್ ಟೋಟಲ್ ಸಾರಿ, ಆ್ಯಂಡ್ ಇನ್ ದ ಲಾಸ್ಟ್ ಕಾಲಮ್ ಆಲ್ಸೋ 5,000. ನೆಕ್ಸ್ಟ್ ಇಸ್ ವೆದರ್ ವಿ ಆರ್ ಸಪೋಸ್ ಟು ಕ್ಯಾಲ್ಕುಲೇಟ್ ಸೇಫ್ ಗಾರ್ಡ್ ಡ್ಯೂಟಿ. ನೋ, ಇಟ್ ಇಸ್ ನಾಟ್ ಸೆಡ್ ಇನ್ ದ ಪ್ರಾಬ್ಲಮ್. ಆರ್ ವಿ ಸಪೋಸ್ ಟು ಕ್ಯಾಲ್ಕುಲೇಟ್ ಪ್ರೊಟೆಕ್ಟಿವ್ ಡ್ಯೂಟಿ? ನೋ, ಇಟ್ ಇಸ್ ನಾಟ್ ಸೆಡ್ ಇನ್ ದ ಪ್ರಾಬ್ಲಮ್. ಆರ್ ವಿ ಸಪೋಸ್ ಟು ಕ್ಯಾಲ್ಕುಲೇಟ್ ಆಂಟಿ ಡಂಪಿಂಗ್ ಡ್ಯೂಟಿ? ಯಾಕಂದರೆ ಸೆಕೆಂಡ್ ಪಾರ್ಟ್ ಆಫ್ ಅವರ್ ಕ್ಯಾಲ್ಕುಲೇಷನ್ ಇವೆಲ್ಲ ಡ್ಯೂಟೀಸ್ ತೋರಿಸ್ಬೇಕು. ಎಸ್, ಆಂಟಿ ಡಂಪಿಂಗ್ ಡ್ಯೂಟಿನ ನಾವು ಕ್ಯಾಲ್ಕುಲೇಟ್ ಮಾಡಬೇಕು. ರಿಮೆಂಬರ್, ಆಂಟಿ ಡಂಪಿಂಗ್ ಡ್ಯೂಟಿ ಇಸ್ ಕ್ಯಾಲ್ಕುಲೇಟೆಡ್ ಆನ್ ಎಸೆಸೇಬಲ್ ವ್ಯಾಲ್ಯೂ. ಎಸೆಸೇಬಲ್ ವ್ಯಾಲ್ಯೂ ಮೇಲೆ ನಾವು ಕ್ಯಾಲ್ಕುಲೇಟ್ ಮಾಡಬೇಕು. ಬಟ್ ಇಫ್ ಯು ಸಿ ಇನ್ ದಿಸ್ ಪ್ರಾಬ್ಲಮ್, ಆಂಟಿ ಡಂಪಿಂಗ್ ಡ್ಯೂಟಿ ಇಸ್ 100 ಪರ್ ವಾಚ್. ಎಷ್ಟು ಅಂತ ಹೇಳ್ಯಾರ ಅಂದರೆ ಎಸೆಸೇಬಲ್ ವ್ಯಾಲ್ಯೂ ಮೇಲೆ ಕ್ಯಾಲ್ಕುಲೇಟ್ ಮಾಡಬೇಕು. ಬಟ್ ಹಿಯರ್ ಇಟ್ ಇಸ್ ಗಿವನ್ ದಟ್ ಇಟ್ ಇಸ್ 100 ಪರ್ ವಾಚ್, ಪ್ರತಿ ವಾಚ್ ಮೇಲೆ 100 ರುಪೀಸ್. ಸೊ ವಾಟ್ಸ್ ದ ಕ್ವಾಂಟಿಟಿ ಆಫ್ ವಾಚಸ್ ಇಂಪೋರ್ಟೆಡ್? ಎಷ್ಟು ಇಂಪೋರ್ಟ್ ಮಾಡಿದ್ದು? 1,000. ಸೊ ಅಲ್ಲಿಗೆ ಏನಾಗುತ್ತೆ ಅಂದರೆ, ಆಂಟಿ ಡಂಪಿಂಗ್ ಡ್ಯೂಟಿ ಎಟ್ ರುಪೀಸ್ 100 ಪರ್ ವಾಚ್. ಸೊ 100 ಪರ್ ವಾಚ್ ಅಂತ ಹೇಳಿದ್ರೆ ಹೌ ಮೆನಿ ವಾಚಸ್ ವರ್ ಇಂಪೋರ್ಟೆಡ್? 1,000. ಸೊ 1,000 ವಾಚಸ್ ಇಂಟು 100, ಸೊ ಇಟ್ ವಿಲ್ ಬಿ 1 lakh. ಇನ್ ದ ಕಾಸ್ಟ್ ಆಫ್ ಇಂಪೋರ್ಟ್ ಕಾಲಮ್ 1 lakh, ಟೋಟಲ್ ಡ್ಯೂಟಿ ಕಾಲಮ್ 1 lakh. ಸೊ ವಿ ಹ್ಯಾವ್ ಫಿನಿಶ್ಡ್ ವಿತ್ ದ ಸೆಕೆಂಡ್ ಪಾರ್ಟ್ ಆಫ್ ಅವರ್ ಕ್ಯಾಲ್ಕುಲೇಷನ್. ನಾವು ಯು ಫೈಂಡ್ ಔಟ್ ದ ಟೋಟಲ್. ಟೋಟಲ್ ಆಫ್ ದ ಫಸ್ಟ್ ಕಾಲಮ್ ವಿಲ್ ಬಿ 6,55,000. ಅಂದರೆ ಇಟ್ ಸಬ್ ಟೋಟಲ್ ಎಗೆ ಅಥವಾ ಟೋಟಲ್ ಎಗೆ 5,000 ಮತ್ತು 1 lakh ಆ್ಯಡ್ ಮಾಡಿದಾಗ 6,55,000 ಬರುತ್ತೆ. ಹಾಗೆ ಸಬ್ ಟೋಟಲ್ ಎಗೆ ಟೋಟಲ್ ಎಷ್ಟು ಬಂದಿದೆ? 50,000. ಸೊ ಅದಕ್ಕೆ 5,000 ಮತ್ತು 1 lakh ಆ್ಯಡ್ ಮಾಡಿ ಇಟ್ ವಿಲ್ ಬಿ 1,55,000. ಇಟ್ ಈಸ್ ಕಾಲ್ಡ್ ಸಬ್ ಟೋಟಲ್ ಬಿ ಆರ್ ಟೋಟಲ್ ಬಿ. ದ ಥರ್ಡ್ ಪಾರ್ಟ್ ಆಫ್ ಆರ್ ಕ್ಯಾಲ್ಕುಲೇಷನ್, ವಿ ಆರ್ ಸಪೋಸ್ ಟು ಆ್ಯಡ್ ಐ ಜಿ ಎಸ್ ಟಿ. ರಿಮೆಂಬರ್, ಆಲ್ ದ ಡ್ಯೂಟೀಸ್ ಆರ್ ಆ್ಯಡೆಡ್. ನಾವು ಯಾವುದೇ ಡ್ಯೂಟೀಸ್ನ ಲೆಸ್ ಮಾಡ್ತಾ ಇಲ್ಲ ಇಲ್ಲಿ. ಎವ್ರಿ ಈಚ್ ಆ್ಯಂಡ್ ಎವ್ರಿ ಡ್ಯೂಟಿ ಹ್ಯಾಸ್ ಟು ಬಿ ಆ್ಯಡೆಡ್. ಆ್ಯಡ್ ಐ ಜಿ ಎಸ್ ಟಿ ಎಟ್ ಹೌ ಮಚ್ ಇಸ್ ದ ಐ ಜಿ ಎಸ್ ಟಿ? ಇಟ್ ಇಸ್ ಗಿವನ್ ಇನ್ ದ ಪ್ರಾಬ್ಲಮ್. ಐ ಜಿ ಎಸ್ ಟಿ ಎಟ್ 18%. ಸೊ ಐ ಜಿ ಎಸ್ ಟಿ ಎಟ್ 18%. ಸೊ ಆನ್ ವಾಟ್ ಯು ಆರ್ ಗೋಯಿಂಗ್ ಟು ಕ್ಯಾಲ್ಕುಲೇಟ್ ಐ ಜಿ ಎಸ್ ಟಿ? ಐ ಜಿ ಎಸ್ ಟಿ ಯಾವ್ದ್ರ ಮೇಲೆ ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ ಅಂತ ಹೇಳಿದ್ರೆ, ಸಬ್ ಟೋಟಲ್ ಬಿ ಏನು ಬರುತ್ತೆ ಅದರ ಫಸ್ಟ್ ಅಮೌಂಟ್ ಕಾಲಮ್ ಟೋಟಲ್. ಅಂದರೆ ಸಬ್ ಟೋಟಲ್ ಬಿಲಿ ಯು ಹ್ಯಾವ್ ಟೂ ಟೋಟಲ್ಸ್. ಒನ್ ಇಸ್ ಕಾಸ್ಟ್ ಆಫ್ ಇಂಪೋರ್ಟ್, ಇನ್ನೊಂದು ಟೋಟಲ್ ಡ್ಯೂಟಿ. ನೀವು ಟೋಟಲ್ ಡ್ಯೂಟಿ ಕನ್ಸಿಡರ್ ಮಾಡೋದಲ್ಲ, ಕಾಸ್ಟ್ ಆಫ್ ಇಂಪೋರ್ಟ್ನ ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ. ಸೊ ಎಷ್ಟಾಗುತ್ತೆ ಅಂತ ಹೇಳಿದ್ರೆ, 6,55,000 ಮೇಲೆ 18%, ಅಂದರೆ 1,17,900 ಬರುತ್ತೆ. ಸೊ ಆನ್ ವಾಟ್ ಯು ಆರ್ ಸಪೋಸ್ ಟು ಕ್ಯಾಲ್ಕುಲೇಟ್ ಐ ಜಿ ಎಸ್ ಟಿ? ಆನ್ ಕಾಸ್ಟ್ ಆಫ್ ಇಂಪೋರ್ಟ್. ಕಾಸ್ಟ್ ಆಫ್ ಇಂಪೋರ್ಟ್ ಎಷ್ಟು ಬಂದಿರುತ್ತೆ ಅದ್ರ ಮೇಲೆ. ಸೊ ಹೌ ಮಚ್ ಇಸ್ ದ ಕಾಸ್ಟ್ ಆಫ್ ಇಂಪೋರ್ಟ್? ಇಟ್ ಇಸ್ ನಾಟ್ ದ ಟೋಟಲ್ ಡ್ಯೂಟಿ ಪೇಯಬಲ್. ಡ್ಯೂಟಿ ಪೇಯಬಲ್ನ ಟೋಟಲ್ ಅಲ್ಲ, ಬಟ್ ಕಾಸ್ಟ್ ಆಫ್ ಇಂಪೋರ್ಟ್ ಮೇಲೆ ಕ್ಯಾಲ್ಕುಲೇಟ್ ಮಾಡ್ಬೇಕು. 6,55,000 ಇಂಟು 18%, 1,17,900. 1,17,900. ಆ್ಯಂಡ್ ಇನ್ ದ ಥರ್ಡ್ ಪಾರ್ಟ್ ಆಫ್ ಅವರ್ ಕ್ಯಾಲ್ಕುಲೇಷನ್, ಆಫ್ಟರ್ ಕ್ಯಾಲ್ಕುಲೇಟಿಂಗ್ ಐ ಜಿ ಎಸ್ ಟಿ, ಯು ಆರ್ ಸಪೋಸ್ ಟು ಆ್ಯಡ್ ಕಾಂಪನ್ಸೇಷನ್ ಸೆಸ್. ಪ್ರಾಬ್ಲಮಲ್ಲಿ ಹೇಳ್ಯಾರ ಅಂತ ನೋಡಬೇಕಾಗುತ್ತೆ. ಕಾಂಪನ್ಸೇಷನ್ ಸೆಸ್ ಹೇಳಿಲ್ಲ. ಸೊ ಫೈಂಡ್ ಔಟ್ ದ ಟೋಟಲ್ ಆಫ್ ಬೋತ್ ದ ಕಾಲಮ್ಸ್. ಈಗ ಫಸ್ಟು ನೀವೇನು ಮಾಡಬೇಕಾಗುತ್ತೆ ಅಂದರೆ, ಯಾವುದಾದ್ರೂ ಇಟ್ ಇಸ್ ಲೆಫ್ಟ್ ಟು ಯು. ಸೊ ಈಗ ಟೋಟಲ್ ಡ್ಯೂಟಿ ಕಾಲಮ್ನ ಫೈಂಡ್ ಔಟ್ ಮಾಡಿ. 2,72,900 ಬರುತ್ತೆ. ಸೊ ಈ ಡ್ಯೂಟಿ ಏನಿದೆ ಅಲ್ಲ, ದಿಸ್ ಇಸ್ ಕಾಲ್ಡ್ ಆಸ್ ಟೋಟಲ್ ಕಸ್ಟಮ್ಸ್ ಡ್ಯೂಟಿ ಪೇಯಬಲ್. ಈ ಫಸ್ಟ್ ಕಾಸ್ಟ್ ಆಫ್ ಇಂಪೋರ್ಟ್ ಏನು ಬಂದಿದೆ ಅಲ್ಲ, ಇದರ ಟೋಟಲ್ ಫೈಂಡ್ ಔಟ್ ಮಾಡಿ. ಇಟ್ ಇಸ್ ಕಾಲ್ಡ್ ಆಸ್ ಕಾಸ್ಟ್ ಆಫ್ ಇಂಪೋರ್ಟ್. ಆ್ಯಂಡ್ ರಿಮೆಂಬರ್ ಸ್ಟೂಡೆಂಟ್ಸ್, ನಾನು ಐ ಜಿ ಎಸ್ ಟಿ ಕೇಸಲ್ಲಿ ಏನು ಹೇಳಿದೆ ಅಂತ ಹೇಳಿದ್ರೆ, ಐ ಜಿ ಎಸ್ ಟಿ ಈಸ್ ಕ್ಯಾಲ್ಕುಲೇಟೆಡ್ ಆನ್ ಕಾಸ್ಟ್ ಆಫ್ ಇಂಪೋರ್ಟ್. ಎಷ್ಟು ಇಂಪೋರ್ಟ್ ಮಾಡ್ಕೊತೀರಾ ಅದ್ರ ಮೇಲೆ, ಅಂದರೆ ಎಸೆಸೇಬಲ್ ವ್ಯಾಲ್ಯೂ ಪ್ಲಸ್ ಡ್ಯೂಟಿ ಪೇಯಬಲ್. ಸೊ ಸಿಂಪಲ್ ಸ್ಟೂಡೆಂಟ್ಸ್, ಈಗ ನಮಗಿಲ್ಲಿ ಆಲ್ರೆಡಿ ವಿನೋ ಸಬ್ ಟೋಟಲ್. ಈಗ ಐ ಜಿ ಎಸ್ ಟಿ ಯಾವ್ದ್ರ ಮೇಲೆ ಕ್ಯಾಲ್ಕುಲೇಟ್ ಮಾಡ್ಬೇಕಂದ್ರೆ, ಸಬ್ ಟೋಟಲ್ ಬಿನ ಕಾಸ್ಟ್ ಆಫ್ ಇಂಪೋರ್ಟ್ ಏನು ಬರುತ್ತೆ ಅದನ್ನ ನಾವು ಕನ್ಸಿಡರ್ ಮಾಡಬೇಕು ಅಂತ ಹೇಳ್ಬಿಟ್ಟು. ನೀವು ಇನ್ನೂ ಸಿಂಪಲಾಗಿ, ನಾನು ಇನ್ನೂ ಲೆಟ್ ಮೀ ಮೇಕ್ ಇಟ್ ಈಸಿ, ಹೇಗೆ ಮಾಡ್ಬೋದು ಅಂತ ಹೇಳಿದ್ರೆ, ಈ 6,55,000, ಎಸ್ 6,55,000 ಮೇಲೆ ನಾವು ಕ್ಯಾಲ್ಕುಲೇಟ್ ಮಾಡಬೇಕು. ಐ ಜಿ ಎಸ್ ಟಿ ಯಾವ್ದ್ರ ಮೇಲೆ ಕ್ಯಾಲ್ಕುಲೇಟ್ ಮಾಡ್ತೀವಿ ಅಂದರೆ, ಎಸೆಸೇಬಲ್ ವ್ಯಾಲ್ಯೂ ಪ್ಲಸ್ ಡ್ಯೂಟಿ ಪೇಯಬಲ್. ಈಗ ಸಬ್
ಸಬ್ಟೋಟಲ್ ಬಿಟ್ಬಿಡಿ, ವಿ ನೋ ದ ಸಬ್ಟೋಟಲ್ 6,55,000 ಡೈರೆಕ್ಟಾಗಿ ತೊಗೊಳ್ತೀವಿ, ಬಟ್ ಸ್ಟಿಲ್ ನೀವು ಹೇಗೆ ಕ್ಯಾಲ್ಕುಲೇಟ್ ಮಾಡ್ಬೋದು ಅಂತ ಹೇಳಿದ್ರೆ, ಎಸೆಸೇಬಲ್ ವ್ಯಾಲ್ಯೂ, ಹೌ ಮಚ್ ಇಸ್ ಎಸೆಸೇಬಲ್ ವ್ಯಾಲ್ಯೂ? ಸೊ ಆಸ್ ಪರ್ ದ ಪ್ರಾಬ್ಲಮ್ ಇಸ್ 5 lakh ಪ್ಲಸ್ ಟೋಟಲ್ ಡ್ಯೂಟಿ ಪೇಯಬಲ್ ಎಷ್ಟಿದೆ ಅಂತ ನೋಡಿ, 1,55,000. ಸೊ ಟೋಟಲ್ ಅಲ್ಲಿಗೆ ಎಷ್ಟಾಗುತ್ತೆ ಅಂದರೆ 6,55,000. ಅಂದರೆ ಈಗ ನಾವು ಪ್ರಾಬ್ಲಮಲ್ಲಿ ಎಕ್ಸ್ಪ್ಲೇನ್ ಮಾಡುವಾಗ IGST ಇಸ್ ಕ್ಯಾಲ್ಕುಲೇಟೆಡ್ 18% ಯಾವ್ದ್ರ ಮೇಲೆ ಅಂತ ಹೇಳಿದ್ರೆ ಸಬ್ಟೋಟಲ್ ಬಿ. ಸಬ್ಟೋಟಲ್ ಬಿಯಲ್ಲಿ ಯಾವ್ದನ್ನ ತೊಗೊಬೇಕು ಅಂತ ಹೇಳಿದ್ರೆ ಕಾಸ್ಟ್ ಆಫ್ ಇಂಪೋರ್ಟ್, ಅಂದರೆ ಎಷ್ಟು ಇಂಪೋರ್ಟ್ ಮಾಡ್ಕೊತಾ ಇದ್ದೀವಿ ಅದ್ರ ಮೇಲೆ ವಿ ಹ್ಯಾವ್ ಟು ಕ್ಯಾಲ್ಕುಲೇಟ್ ಅಂತ ಹೇಳ್ಬಿಟ್ಟು ಈ 6,55,000. ಅಥವಾ ದ ಅದರ್ ವೇ, ಇನ್ನೊಂದು ವೇಲಿ ನಾವು ಹೇಳೋದಾದರೆ ಎಸೆಸೇಬಲ್ ವ್ಯಾಲ್ಯೂ ಎಷ್ಟಿರುತ್ತೆ, ಎಸೆಸೇಬಲ್ ವ್ಯಾಲ್ಯೂ ಪ್ಲಸ್ ಟೋಟಲ್ ಡ್ಯೂಟಿ ಪೇಯಬಲ್ ಎಷ್ಟಾಗುತ್ತೆ? ಟೋಟಲ್ ಡ್ಯೂಟಿ ಪೇಯಬಲ್ ಎಸೆಸೇಬಲ್ ವ್ಯಾಲ್ಯೂ 5 lakh ಪ್ಲಸ್ ಟೋಟಲ್ ಡ್ಯೂಟಿ ಪೇಯಬಲ್, ಅಂದರೆ ಸಬ್ ಟೋಟಲ್ ಬಿನ ಡ್ಯೂಟಿ ಪೇಯಬಲ್ ನೋಡಿ 1,55,000, ಅಲ್ಲಿ ಎಷ್ಟು ಬರುತ್ತೆ ಅಂದರೆ 6,55,000. ಸೊ ಅದನ್ನು ನೀವು ಕನ್ಸಿಡರ್ ಮಾಡ್ಬೋದು. ಸೊ ಯೂಶ್ವಲಿ IGST ಇಸ್ ಕ್ಯಾಲ್ಕುಲೇಟೆಡ್ ಆನ್ ಎಸೆಸೇಬಲ್ ವ್ಯಾಲ್ಯೂ ಪ್ಲಸ್ ಡ್ಯೂಟಿ ಪೇಯಬಲ್. ಸೊ ಐ ಹೋಪ್ ಯು ಹ್ಯಾವ್ ಅಂಡರ್ಸ್ಟುಡ್ ವಿತ್ ದ ಪ್ರಾಬ್ಲಮ್.